ಹಲೋ ನಮಸ್ಕಾರ, ನಾನು ನಿಮ್ಮ ಹೇಮಾ, ನಟಿ ನಿರೂಪಕಿ. ಸೊ ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿದೆ, ನೀವೆಲ್ಲರೂ ನನ್ನ ಪ್ರೀತಿಯಿಂದ ಹೆಚ್ ಫಾರ್ ಹೇಮಾ ಅಂತ ಕರಿತೀರಾ. ಸೊ ನನ್ನ ಜರ್ನಿ ಬಹಳ ಬೇಗ ಶುರುವಾಗಿದ್ದು. ಸೊ ನಾನು ಸ್ಕೂಲಿಂಗಲ್ಲಿ ಇರಬೇಕಾದ್ರೇ, ಸೊ ನಾನೊಂದು 6th ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೇ ನನ್ನ ಈ ಒಂದು ಆ್ಯಂಕರಿಂಗ್ ಜರ್ನಿ ಶುರುವಾಗಿದ್ದು. ಆಲ್ಮೋಸ್ಟ್ ಒಂಥರ ಚೈಲ್ಡ್ ಆರ್ಟಿಸ್ಟ್ ಥರನೇ ಅಂತ ಹೇಳ್ಬೋದು. ಸೊ ಅಲ್ಲಿಂದ ಶುರುವಾಗಿದ್ದ ಜರ್ನಿ ಇಲ್ಲಿವರೆಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಹಲವಾರು ಕಾರ್ಯಕ್ರಮಗಳನ್ನ ನಾನು ನಿರೂಪಣೆ ಮಾಡಿದ್ದೀನಿ, 2 ಸಿನಿಮಾಗಳನ್ನ ಮಾಡಿದ್ದೀನಿ. ಜೊತೆಗೆ ಇವತ್ತಿಗೂ ಯಾವುದೇ ತರಹದ ನಾನು ಕಾರ್ಯಕ್ರಮ ಮಾಡಿದ್ರೂ ನೀವು ನನಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದೀರಿ. ಥ್ಯಾಂಕ್ ಯು ಸೋ ಮಚ್ ಅದಕ್ಕೆ ಅಂತ ಹೇಳ್ತಾ, ಸೊ ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ವಿಷಯನ ತಿಳಿಸ್ತಾ ಇದ್ದೀನಿ. ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಇವತ್ತಿನ ಒಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಲೈಫ್ ಎಟ್ ನೇಚರಲ್ಲಿ. ಸೊ ಬೇಸಿಕಲಿ ಇಲ್ಲಿ ಏನು ಅಂತಂದರೆ, ಸೊ ಎಲ್ಲರೂ ಹೇಳೋ ಹಾಗೆ ಹೆಲ್ತ್ ಇಸ್ ವೆಲ್ತ್ ಅಂತ ಹೇಳ್ತಾರೆ. ಸೊ ಆರೋಗ್ಯನೇ ಪ್ರಮುಖ ಸ್ಥಾನವನ್ನು ಪಡೆಯುತ್ತೆ. ಯಾಕೆ ಅಂದರೆ ಆರೋಗ್ಯ ಇತ್ತು ಅಂತಂದರೆ ನಾವು ಏನನ್ನಾದರೂ ಸಾಧನೆ ಮಾಡ್ಬೋದು. ಸ್ಪೆಷಲಿ ಇವತ್ತಿನ ಲೈಫಲ್ಲಿ, ಇವತ್ತಿನ ಪೊಲ್ಯೂಟೆಡ್ ಹೇರು, ಇವತ್ತಿನ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ, ಸ್ಟ್ರೆಸ್ಫುಲ್ ಲೈಫಲ್ಲಿ ನಮ್ಮ ಹೆಲ್ತ್ನ ಹೇಗೆ ನ್ಯಾಚುರಲ್ ಆಗಿ ನಾವು ಅದನ್ನು ಕಾಪಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ತುಂಬ ಜನ ಕೇಳ್ತಾ ಇರ್ತೀರಾ, ಸೊ ನಿಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ನಮಗೊಂದ್ಸಲ ತಿಳಿಸ್ಕೊಡಿ ಅಂತ. ಸೊ ಬೇಸಿಕಲಿ ಏನು ಅಂತಂದರೆ, ನಾವು ಆರ್ಟಿಸ್ಟ್ಗಳಾಗಿರ್ಬೋದು, ಇಲ್ಲ ಫಿಟ್ನೆಸ್ ಫ್ರೀಕ್ಸ್ಗಳಾಗಿರ್ಬೋದು. ಸೊ ಎಲ್ಲರೂ ಇನಿಷಿಯಲಿ ಪ್ರತಿದಿನಾನು ಶುರು ಮಾಡಿದ ತಕ್ಷಣ ಮಾಡೋದೇ ಬಿಸಿ ನೀರು ಕುಡಿತೀವಿ ನಾವು. ಬಿಕಾಸ್ ರಾತ್ರಿ ಎಲ್ಲ ಫಾಸ್ಟಿಂಗ್ ಮಾಡಿರೋದ್ರಿಂದ, ಬಿಕಾಸ್ ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ನಮ್ಮ ಬಾಡಿ ಏನಾದರೂ ಕೊಡಿ ಅಂತ ಕೇಳ್ತಾ ಇರುತ್ತೆ. ಸೊ ಹೀಗಾಗಿ ಬಿಸಿ ನೀರನ್ನು ಕೊಡೋದ್ರಿಂದ ತುಂಬ ಒಳ್ಳೆಯದು. ಸೊ ಹೀಗಾಗಿ ನಾವು ಅಷ್ಟೇ ಫಸ್ಟ್ ಇನಿಷಿಯಲಿ ಬಿಸಿ ನೀರು ಕುಡಿಯೋದ್ರಿಂದ ಶುರು ಮಾಡ್ತೀನಿ. ಆ್ಯಂಡ್ ನಂತರ ನನಗೆ ಸ್ವಲ್ಪ ಬ್ಲಡ್ ಕಡಿಮೆ ಇರೋದ್ರಿಂದ, ಹೀಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇರೋದ್ರಿಂದ, ಸೊ ಹೀಗಾಗಿ ನಾನು ಫಸ್ಟ್ ಮೀಲ್ ಅಂತ ತೊಗೊಳೋದು ಯಾವಾಗ್ಲೂ ಬೀಟ್ರೂಟ್ ಜ್ಯೂಸನ್ನು ತೊಗೊಳ್ತೀನಿ, ಸಮ್ಟೈಮ್ಸ್ ಕ್ಯಾರೆಟ್ ಜ್ಯೂಸ್ ತೊಗೊಳ್ತೀನಿ, ಸಮ್ಟೈಮ್ಸ್ ಈ ಬ್ಲಡ್ಗೆ ರಿಲೇಟೆಡ್ ಏನೇನಿರುತ್ತೆ ಅಂಥವನ್ನು ತೊಗೊಳ್ತಾ ಇನಿಷಿಯಲಿ ಡೇನ ಸ್ಟಾರ್ಟ್ ಮಾಡ್ತೀನಿ. ಸೊ ಅದಾಗಿದ ತಕ್ಷಣ ಆ್ಯಸ್ ಯೂಶ್ವಲ್ ವರ್ಕೌಟ್ ಏನಾದರೂ ಇರುತ್ತೆ, ಆ್ಯಂಡ್ ಯೋಗ ಅಂತೂ ಇದ್ದೇ ಇರುತ್ತೆ. ಸೊ ಕೆಲವ್ರು ಕೇಳ್ತಾರೆ, ಕೆಲವರು ಎಷ್ಟೇ ಯೋಗ ಮಾಡಿದ್ರು, ಎಷ್ಟೇ ಎಕ್ಸಸೈಸ್ ಮಾಡಿದ್ರು ಸಣ್ಣ ಆಗಲ್ಲ, ಕೆಲವರು ಆದರೂ ಮಾಡ್ತಾನೆ ಇರ್ತಾರೆ. ಫಿಟ್ನೆಸ್ ಫ್ರೀಕ್ಸ್ ಎಲ್ಲ ನೋಡ್ತಿದ್ರಿ ಅಂತಂದರೆ ನೀವು, ಪಾಪ ಅವರು ಆಲ್ಮೋಸ್ಟ್ ಯಾವಾಗ್ಲೂ ಜಿಮ್ಮಲ್ಲಿ ಇರ್ತಾರೆ, ಯಾವಾಗ್ಲೂ ಯೋಗ ಮಾಡ್ತಾ ಇರ್ತಾರೆ. ಸೊ ರಿಸಲ್ಟ್ಸ್ ಏನು ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ಆದರೆ ದಿನನಿತ್ಯದಲ್ಲಿ ನಿಮ್ಮ ರುಟೀನಲ್ಲಿ ನೀವು ಯೋಗ ಮಾಡೋದ್ರಿಂದ, ಇಲ್ಲ ನಿಮಗೆ ಒಂದು ನಿಮಗೆ ಫಿಟ್ನೆಸ್ಗೆ ಬೇಕಾಗಿರೋದು ಅಂದರೆ ಸೈಕ್ಲಿಂಗ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಇಲ್ಲ ಜಿಮ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಈ ಥರದ್ದನ್ನು ಯಾವುದಾದ್ರೂ ಒಂದು ಅಳವಡಿಸ್ಕೊಳ್ತಾ ಬಂದ್ರಿ ಅಂದರೆ ತುಂಬ ಒಳ್ಳೆಯದು ಅನಿಸುತ್ತೆ. ಆ್ಯಂಡ್ ದಟ್ಸ್ ಆ್ಯಕ್ಚುಲಿ ಅ ಗುಡ್ ರೊಟೀನ್. ಸೊ ದಟ್ಸ್ ವಾಟ್ ನಾನು ಮಾಡ್ತೀನಿ. ಅದಾದಮೇಲೆ ಬ್ಯಾಲೆನ್ಸ್ ಡಯಟ್ ಅಂತ ಸಮ್ಟೈಮ್ಸ್ ಫಾಲೋ ಮಾಡೋದಕ್ಕಾಗಲ್ಲ, ಬಟ್ ಆದರೂ ನಾನು ತೊಗೊಳ್ಳೋ ಊಟದಲ್ಲಿ ಜಾಸ್ತಿ ತರಕಾರಿ, ಹಣ್ಣುಗಳು ಜಾಸ್ತಿ ಇರೋದ್ರಿಂದ, ಸೊ ದ್ಯಾಟ್ ಕೀಪ್ಸ್ ಮೀ ಹೆಲ್ತಿ ಅಂತ ಅನಿಸುತ್ತೆ. ನನ್ನ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಒಬೇಸಲ್ಲಿರ್ತಾರೆ. ಸೊ ಅಂದರೆ ಸ್ವಲ್ಪ ದಪ್ಪ ಇರೋದ್ರಿಂದ, ಸೊ ನಾವೂ ಇನ್ ಕೇಸ್ ಎಲ್ಲಿ ಜಾಸ್ತಿ ತಿಂದುಬಿಟ್ರೆ ನಮ್ಮದು ಆ ಲಿಸ್ಟಲ್ಲಿ ಬಂದುಬಿಡುತ್ತೆ ಅನ್ನೋ ಭಯದಲ್ಲಿ, ಸೊ ವಾಟ್ ಐ ಡೂ ಇಸ್ ಐ ಮೇಕ್ ಶ್ಯೂರ್ ನನ್ನ ಊಟದಲ್ಲಿ ಜಾಸ್ತಿ ವೆಜಿಟೇಬಲ್ಸು, ಫ್ರೂಟ್ಸ್ ಇರುತ್ತೆ ಅಂತ. ಯಾಕಂದರೆ ವೆಜಿಟೇಬಲ್ ಫ್ರೂಟ್ಸ್ ಕ್ಯಾನ್ ನ್ಯಾಚುರಲಿ ಹೆಲ್ಪ್ ಯು ಲೂಸ್ ವೆಯ್ಟ್ ಆ್ಯಂಡ್ ಕೀಪ್ ಯು ವೆರಿ ಹೆಲ್ತಿ ಇಸ್ ವಾಟ್ ಐ ಫೀಲ್. ಸೊ ನೀವು ಟ್ರೈ ಮಾಡಿ, ಹೆಲ್ದಿ ಆಗಿರಿ. ಸೊ ನಾವಿಷ್ಟನ್ನೆಲ್ಲ ಏನಕ್ಕೆ ಮಾಡ್ತೀವಿ ಹೇಳಿ? ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ. ಸ್ಪೆಷಲಿ ಇಂಗ್ಲೀಷಲ್ಲಿ ಒಂದು ಸೆಂಟೆನ್ಸ್ ಇದೆ, ದ್ಯಾಟ್ ಈಸ್ ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್ ಅಂತ ಹೇಳ್ತಾರೆ. ಏನಂದರೆ ಈ ಮಾತಿನ ಅರ್ಥ, ನಾಳೆ ರೋಗ ಬಂದು ಅಯ್ಯೋ ನಮ್ಗೆ ಈ ರೋಗ ಬಂತು ಅಂತಲ್ಲ, ಅಯ್ಯೋ ನಮ್ಗೆ ಈ ರೋಗ ಬಂತಲ್ಲ ಅಂತ ಕೊರಗೋ ಬದಲು ಮುಂಚೆನೇ ನಾವು ಹೆಲ್ದಿಯಾಗಿರಬೇಕು, ನಮ್ಗೆ ಯಾವುದೂ ರೋಗ ಬರದೇ ಇರೋಂಗೆ ನಾವು ನೋಡ್ಕೋಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಬೆಸ್ಟ್ ಅಂತಂದರೆ ಯೋಗ ಹೇಳ್ಬೋದು, ಇಲ್ಲ ಅಂತಂದರೆ ನೇಚರ್ ಥೆರಪಿ ಅಂತ ಹೇಳ್ತಾರೆ. ಅಂದರೆ ನೇಚರಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬಹುದು. ಆಯುರ್ವೇದ ಹೇಳ್ತಾರೆ. ಸೊ ಇವೆಲ್ಲವನ್ನು ನಾವು ಅಳವಡಿಸ್ಕೊಳ್ತಾ ಬಂದ್ವಿ ಅಂತಂದರೆ ಐ ಥಿಂಕ್ ನ್ಯಾಚುರಲಿನೇ ನಾವು ಹೆಲ್ದಿಯಾಗಿರ್ತೀವಿ.
ಇವಾಗಂತೂ ಶಾರ್ಟ್ ಕಟ್ಸ್ನ ನಾವು ತುಂಬ ನೋಡ್ತಾ ಹೋಗ್ತೀವಿ. ಸೊ ದಟ್ ಕ್ಯಾನ್ ಬಿ ನಾನು ಇರ್ಬೋದು, ಇಲ್ಲ ನೀವು ಆಗಿರ್ಬೋದು. ಸಣ್ಣ ಆಗಬೇಕು ಅಂತಂದರೆ, ಹೆಲ್ದಿ ಆಗಿರಬೇಕು ಅಂತಂದರೆ, ಯಾರೋ ಹೇಳ್ತಾರೆ ಇದನ್ನು ನೀವು ತೊಗೊಂಡಿದ್ದ ತಕ್ಷಣ ತುಂಬ ಹೆಲ್ದಿ ಆಗಿಬಿಡ್ತೀರಾ, ಇದನ್ನು ನೀವು ತೊಗೊಂಡಿದ್ದ ತಕ್ಷಣ ಸಣ್ಣ ಆಗಿಬಿಡ್ತೀರಾ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅದೇ ತಪ್ಪನ್ನು ನಾನು ಕೂಡ ಮಾಡಿದ್ದೀನಿ. ಪ್ರತಿಯೊಂದರಲ್ಲೂ ಯಾವುದಾದ್ರೂ ಒಂದು ಶಾರ್ಟ್ ಕಟ್ ಇದೆಯಾ, ಓಕೆ ಇದನ್ನು ತೊಗೊಂಡ್ರೆ ಸಣ್ಣ ಆಗಿಬಿಡ್ತೀವಿ ಅನಿಸುತ್ತೆ, ಇದನ್ನು ತೊಗೊಂಡ್ರೆ ಈ ರೋಗ ಬರಲ್ಲ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಟ್ರೈ ಮಾಡಿರ್ತೀನಿ. ಬಟ್ ಆಫ್ಟರ್ ಆಲ್ ದ ಟ್ರೈ ನನಗೆ ಒಂದೇ ಅನಿಸಿರೋದು, ನ್ಯಾಚುರಲ್ ಆಗಿ ನಾವು ಯಾವುದನ್ನು ತೊಗೊಂಡು ಸಣ್ಣ ಆಗಬೇಕು ಅಂತಿರುತ್ತೋ, ನ್ಯಾಚುರಲ್ ಆಗಿ ದಟ್ ಕ್ಯಾನ್ ಬಿ ಯೋಗ, ನೇಚರ್ ಥೆರಪಿ ಮತ್ತು ಆಯುರ್ವೇದ, ಈ ಮೂಲ್ಯಗಳಿಂದ ನಾವು ಸಣ್ಣ ಆಗಬಹುದು ಅಂತ ಮಾತ್ರ ನಾನೊಂದು ತಿಳ್ಕೊಂಡಿದ್ದೀನಿ. ಸೊ ನೋ ಶಾರ್ಟ್ ಕಟ್ಸ್, ಎಲ್ರಿಗೂ ನೇಚರ್ ಕ್ಯಾನ್ ಹೀಲ್ ಅನ್ನೋದನ್ನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆಗ್ಲಿಂದ ನಾನು ಹೇಳ್ತಿದ್ದೆ ಲೈಫ್ ಎಟ್ ನೇಚರು ವಾಟ್ ಇಸ್ ಇಟ್ ಅಂತಂದರೆ, ರೀಸೆಂಟಾಗಿ ನಾನು ಲೈಫ್ ಎಟ್ ನೇಚರ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. ಸ್ಪೆಷಲಿ ಹೇಗೆ ಅಂತಂದರೆ, ಈಗ ನಾವು ತಲೆನೋವು ಬಂತು ಅಂದರೆ ಏನು ಮಾಡ್ತೀವಿ, ಒಂದು ಮಾತ್ರೆ ಹಾಕ್ಕೊಂಡು ತಲೆನೋವು ಹೋಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತೀವಿ. ಹೊಟ್ಟೆ ನೋವು ಬಂದರೆ ಅದಕ್ಕೂ ತಲೆನೋವು, ಮತ್ತೊಂದು ನೋವು ಅಂದರೆ ಅದಕ್ಕೂ ಒಂದು ಮಾತ್ರೆಗಳನ್ನ ಹಾಕ್ಕೊಳ್ತಾ ಇರ್ತೀವಿ. ಬಟ್ ಆದರೆ ಈ ಲೈಫ್ ಎಟ್ ನೇಚರ್ನ ನೀವು ನೋಡಿದ್ರಿ ಅಂತಂದರೆ ಬೇಸಿಕಲಿ ಎಷ್ಟೋ ವಿಷಯಗಳನ್ನ ನೀವು ತಿಳ್ಕೊಳ್ತಾ ಹೋಗ್ತೀರಾ. ಸೊ ನನಗಿಲ್ಲಿ ಬಹಳಷ್ಟು ವಿಷಯಗಳನ್ನ ನಾನು ತಿಳ್ಕೊಂಡಿದ್ದೀನಿ, ಅದರಲ್ಲಿ ಕೆಲವೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನ್ಯಾಚುರಲಿ ನಿಮ್ಮ ನೋವುಗಳನ್ನು ಯಾವ ರೀತಿ ಕಡಿಮೆ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ತಲೆನೋವು ಬಂತು ಅಂತಂದರೆ, ಈಗ ಅಂತೂ ನೀವು ಆಲೋಪತಿಯಲ್ಲಿ ಏನು ಮಾಡ್ತಾರೆ, ಟ್ಯಾಬ್ಲೆಟ್ಸ್ ಕೊಟ್ಬಿಡ್ತಾರೆ, ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಹುಷಾರಿಲ್ಲ ಅಂದರೆ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ವಿತ್ ನೇಚರ್ ಏನಾಗುತ್ತೆ ಅಂತಂದರೆ, ಬಿಸಿನೀರಲ್ಲಿ ಕಾಲಿಡೋದ್ರಿಂದ ತಲೆನೋವು ಹೋಗುತ್ತೆ ಅಂತ ಹೇಳ್ತಾರೆ, ಮತ್ತು ಆಕ್ಯುಪಂಕ್ಚರಿಂದ ತಲೆನೋವು ಹೋಗುತ್ತೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇಟ್ ವರ್ಕ್ಸ್. ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು, ಸಿಕ್ಕಾಪಟ್ಟೆ ತಲೆನೋವಿತ್ತು, ಇವೆಲ್ಲ ನ್ಯಾಚುರಲಿ ನೇಚರ್ ಥೆರಪಿಯಲ್ಲಿ ನಾನು ಇವನ್ನೆಲ್ಲ ಕಡಿಮೆ ಮಾಡ್ಕೊಳ್ತಾ ಬಂದಿದ್ದೀನಿ. ಸೊ ಈ ಮೂಲಕ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಸೊ ಇಂಥ ವಿಷಯಗಳನ್ನೆಲ್ಲ, ಹೆಲ್ದಿ ವಿಷಯಗಳನ್ನೆಲ್ಲ ನೀವು ಕೂಡ ಪಡ್ಕೋಬೋದು ಲೈಫ್ ಎಟ್ ನೇಚರಲ್ಲಿ. ದೇ ಗಿವ್ ಯು ಅ ಲಾಡ್ ಆಫ್ ಇನ್ಫಾರ್ಮೇಟಿವ್ ವಿಷಯಗಳನ್ನ ನಿಮಗೆ ಕೊಡ್ತಾರೆ. ಅಂದರೆ ನಿಮ್ಗೆ ಇವಾಗ ಡಾಕ್ಟರ್ಸ್ ಕನ್ಸಲ್ಟೇಷನ್ ಬೇಕು ಅಂತಂದರೆ ಆನ್ಲೈನ್ ಡಾಕ್ಟರ್ ಕನ್ಸಲ್ಟೇಷನ್ಸ್ ಇರುತ್ತೆ. ಆ್ಯಂಡ್ ನಿಮ್ಮ ಸ್ಕಿನ್ ಇಶ್ಯೂ ಏನಾದರೂ ಇದೆಯಾ, ಇಲ್ಲ ಹೇರ್ ಇಶ್ಯೂಸ್ ಏನಾದರೂ ಇದೆಯಾ, ಅದಕ್ಕೂ ಕೂಡ ಅವ್ರು ಸಪ್ಲಿಮೆಂಟ್ಸ್ಗಳನ್ನು ಕೊಡ್ತಾರೆ. ಬಟ್ ಅಲ್ಲಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆ್ಯಂಡ್ ಇನ್ ಕೇಸ್ ನೀವು ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರಿ ಅಂತಂದರೆ, ನ್ಯಾಚುರಲ್ ವೇಯಲ್ಲಿ ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಿದ್ರಿ ಅಂತಂದರೆ ಅದಕ್ಕೂ ಒಂದು ಸೊಲ್ಯೂಷನನ್ನು ಇಟ್ಕೊಂಡಿದ್ದಾರೆ. ಅದಕ್ಕೂ ಅವ್ರು ಸಪ್ಲಿಮೆಂಟ್ಸನ್ನು ಕೊಡ್ತಾರೆ. ದಿನಾಗಲೂ ನೀವು ಅದನ್ನು ಯೂಸ್ ಮಾಡೋದ್ರಿಂದ ಹೆಲ್ದಿಯಾಗಿ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ವೇಯಲ್ಲಿ ನೀವು ಸಣ್ಣ ಆಗ್ತಾ ಹೋಗ್ಬೋದು. ಸೊ ಇವಾಗ ಶಾರ್ಟ್ ಕಟ್ಸ್ ಅಂತ ನಾನೇನು ಹೇಳಿದೆ, ಸಣ್ಣ ಆಗಬೇಕು ಅಂದರೆ ಮತ್ತೊಂದು ಮಾಡ್ಕೋಬೇಕು ಅಂತಂದರೆ, ಸೊ ಅದು ಶಾರ್ಟ್ ಕಟ್ಸ್ ತೊಗೊಳೋದ್ರಿಂದ ನಾಳೆ ನಾವು ಅದಕ್ಕೆ ಕಷ್ಟಪಡಬೇಕಾಗುತ್ತೆ. ಸೈಡ್ ಎಫೆಕ್ಟ್ಸ್ಗಳೆಲ್ಲ ತುಂಬ ಇರುತ್ತೆ. ಬಿಕಾಸ್ ಆಪ್ರೇಷನ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಫ್ಯಾಟ್ ಬರ್ನರ್ಸ್ ತೊಗೊಳೋದಾಗಿರ್ಬೋದು, ಇವೆಲ್ಲವೂ ಇವತ್ತು ಖುಷಿ ಕೊಡುತ್ತೆ. ಬಟ್ ಆದರೆ ಫ್ಯೂಚರಲ್ಲಿ ಡೆಫಿನೆಟ್ಲಿ ಇಟ್ ಹರ್ಟ್ಸ್ ಅಂತ ನಾನು ತುಂಬ ತಿಳ್ಕೊಂಡಿದ್ದೀನಿ. ಸೊ ಹೀಗಾಗಿ ಲೈಫ್ ಎಟ್ ನೇಚರಲ್ಲಿ ದೇ ಕ್ಯಾನ್ ಗಿವ್ ಯು ದಿ ಬೆಸ್ಟ್ ಮೆಡಿಸಿನ್, ಬೆಸ್ಟ್ ಡಾಕ್ಟರ್ಸ್ಗಳು ಸಿಗ್ತಾರೆ ನಿಮಗೆ, ಮತ್ತು ಬೆಸ್ಟ್ ಸಪ್ಲಿಮೆಂಟ್ಸ್ಗಳನ್ನು ನೀವು ತೊಗೋಬೋದು. ಸೊ ಟು ಕೀಪ್ ಯು ಹೆಲ್ದಿ ಲಾಂಗ್ ಟೈಮ್, ನಾನು ಹೆಲ್ದಿಯಾಗಿರಬೇಕು, ನಾನು ಖುಷಿಯಾಗಿರಬೇಕು ಅಂತ ಅಂದ್ಕೊಂಡ್ರಿ ಅಂತಂದರೆ ದಿ ಬೆಸ್ಟ್ ಆಪ್ಷನ್ ಇಸ್ ಲೈಫ್ ಎಟ್ ನೇಚರ್ನ ನೀವು ಕನ್ಸಲ್ಟ್ ಮಾಡಬೇಕು. ಲೈಫ್ ಎಟ್ ನೇಚರಲ್ಲಿ ಪ್ರತಿಯೊಂದು ವಿಷಯನ ನೀವು ತಿಳ್ಕೊಳ್ತಾ ಹೋಗ್ತೀರಾ. ಲೈಫ್ ಎಟ್ ನೇಚರ್ ಅವರ ಕಡೆಯಿಂದ ನನಗೊಂದು ಗಿಫ್ಟ್ ಬಂದಿದೆ. ಸೊ ವೆರಿ ವೆರಿ ಹೆಲ್ಪ್ಫುಲ್. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಲುಕ್ಸ್ ವೆರಿ ನೈಸ್. ಸೊ ಲೈಫ್ ಎಟ್ ನೇಚರ್ ಸೋ ಗುಡ್ ಇನಿಷಿಯೇಟಿವ್ ಅಲ್ಲ ಇವ್ರದ್ದು. ಸೊ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಇದೆಯಾ, ಹೇರ್ ಪ್ರಾಬ್ಲಮ್ಸ್ ಏನಾದರೂ ಇದೆಯಾ, ಅದಕ್ಕೆ ಬೆಸ್ಟ್ ಮೆಡಿಸಿನ್ ಅಂತಂದರೆ ಲೈಫ್ ಎಟ್ ನೇಚರ್ ಅವರ ಕಡೆಯಿಂದ ಸ್ಕಿನ್ ಗ್ಲೋ ಏರ್ ಫ್ಲೋ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದು ಏನು ಮಾಡುತ್ತೆ ಅಂದರೆ ನಿಮ್ಮ ಸ್ಕಿನ್ನನ್ನು ಮತ್ತು ಹೇರನ್ನು ತುಂಬ ಹೆಲ್ದಿಯಾಗಿ ಕಾಪಾಡುತ್ತೆ. ಸೊ ಇದು ಕ್ಯಾಪ್ಸ್ಯೂಲ್ ಇರುತ್ತೆ. ಸೊ ದಿನಾಗಲೂ ನೀವು ತೊಗೊಳೋದ್ರಿಂದ ಹೆಲ್ದಿಯಾಗಿರುತ್ತೆ ಸ್ಕಿನ್ ಆ್ಯಂಡ್ ಹೇರ್. ಓಕೆ, ಟ್ರೈ ಮಾಡಿ. ಆ್ಯಂಡ್ ಒನ್ ಮೋರ್, ಇದು ನನಗೆ ಆ್ಯಕ್ಚುಲಿ ತುಂಬ ಹೆಲ್ಪ್ಫುಲ್ ಅಂತ ಅನ್ನಿಸ್ತು. ಇದು ಅಷ್ಟೇ, ಲೈಫ್ ಎಟ್ ನೇಚರ್ ಅವರ ಕಡೆಯಿಂದ ವುಮೆನ್ ಸ್ಟ್ರಾಂಗ್ ಎಕ್ಸ್ ಅಂತ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಇವಾಗ 99.9% ಹೆಣ್ಮಕ್ಳಿಗೆ PCOD ಮತ್ತು PCOS ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಇದೆ ಆ್ಯಂಡ್ ನನಗೆ ಕೂಡ ಇದೆ. ಸೊ ಇಂಥ ಒಂದು ಸಮಸ್ಯೆ ಇರಬೇಕಾದ್ರೆ ಸೊ ಈ ಥರ ಲೈಫ್ ಎಟ್ ನೇಚರ್ ಅವರ ಕಡೆಯಿಂದ ಈ ಒಂದು ಸಪ್ಲಿಮೆಂಟ್ ಏನಿದೆ, ಇದು ಡೆಫಿನೆಟ್ಲಿ ನಿಮ್ಮೆಲ್ರಿಗೂ ಹೆಲ್ಪ್ ಮಾಡುತ್ತೆ. ದಿನಾಗಲೂ ನೀವು ಇದು ತೊಗೊಳೋದ್ರಿಂದ ನಿಮ್ಮ PCOD PCOS ಎಲ್ಲ ಆಲ್ಮೋಸ್ಟ್ 3 months to 4 months ಒಳಗಡೆ ಅದನ್ನು ನೀವು ಕ್ಯೂರ್ ಮಾಡ್ಕೋಬೋದು. ಟ್ರೈ ಮಾಡಿ. ಓಕೆ, ಸೊ ಇದಂತೂ ನನಗೆ
ಜಾಸ್ತಿ ಹೆಲ್ಪ್ಫುಲ್ ಆಗುತ್ತೆ. ಬಿಕಾಸ್ ಎಲ್ಲ ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ನಾನು ಸಣ್ಣ ಆಗಬೇಕು ಅಂತ ಯೋಚನೆ ಮಾಡ್ತಿರ್ತೀರ. ಅದಕ್ಕೆ ಶಾರ್ಟ್ ಕಟ್ಸ್ಗಳನ್ನೆಲ್ಲ ತುಂಬ ನೋಡ್ತಿರ್ತೀರ. ಶಾರ್ಟ್ ಕಟ್ಸ್ಗಳನ್ನೆಲ್ಲ ನೋಡೋದು ಬಿಟ್ಟು ಹೆಲ್ದಿಯಾಗಿ ಸಣ್ಣ ಆಗಬೇಕು ಅಂತಂದರೆ ಹಿಯರ್ ಯು ಗೋ, ನ್ಯಾಚುರಲಿ ಸ್ಲಿಮ್ ಎಕ್ಸ್ ಅಂತ ಇದೆ. ಸೊ ಇದು ಹೇಗೆ ಹೆಲ್ಪ್ ಮಾಡುತ್ತೆ ಅಂದರೆ, ದಿನಾಗ್ಲೂ ನೀವು ಈ ಪೌಡರ್ ಬೇಸ್ಡ್ ಇದೆ ಇದು. ಸೊ ಇದನ್ನು ನೀವು ಈ ಸಪ್ಲಿಮೆಂಟ್ನ ತಗೊಳ್ಳೋದ್ರಿಂದ ದಿನಾಗ್ಲೂ ಡೆಫಿನೆಟ್ಲಿ ನೀವು ನ್ಯಾಚುರಲ್ ವೇಯಲ್ಲಿ ಸಣ್ಣ ಆಗ್ಬೋದು. ಸೊ ಟ್ರೈ ಮಾಡಿ, ಹೆಲ್ದಿ ಆಗಿರಿ. ಬಿಕಾಸ್ ಆ್ಯಸ್ ಐ ಟೋಲ್ಡ್ ಯು, ಹೆಲ್ತ್ ಇಸ್ ವೆಲ್ತ್. ಸೊ ಈಗಿನ ನಮ್ಮ ರೆಗ್ಯುಲರ್ ಲೈಫಲ್ಲಿ ಕ್ರ್ಯಾಶ್ ಕೋರ್ಸ್ ಥರ ಕ್ರ್ಯಾಶ್ ಡಯಟ್ಗಳು, ಕ್ರ್ಯಾಶ್ ಸಪ್ಲಿಮೆಂಟ್ಸ್ಗಳೆಲ್ಲ ಬೇಜಾನ್ ಬಂದ್ಬಿಟ್ಟಿದೆ. ಆದ್ರೂ ನಮ್ಮ ಆಯುರ್ವೇದ, ನಮ್ಮ ಯೋಗ, ನಮ್ಮ ಈ ನೇಚರ್ ಥೆರಪಿ ಇವೆಲ್ಲವೂ ಇವತ್ತಿಗೂ ನಾವೆಲ್ಲರೂ ಕಾಪಾಡ್ಕೊಳ್ತಾ ಬಂದಿದ್ದೀವಿ. ಏನಕ್ಕೆ ಅಂತಂದರೆ ಅಲ್ಲಿದೆ ಆ್ಯಕ್ಚುಲಿ ನಮಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಳ್ಳೆ ವಿಷಯಗಳು. ಅಂಥ ಒಳ್ಳೆ ವಿಷಯಗಳನ್ನೇ ತಿಳಿಸ್ತಾ ಬಂದಿದ್ದಾರೆ ಲೈಫ್ ಎಟ್ ನೇಚರಲ್ಲಿ. ನೀವು ಕೂಡ ಇನ್ ಕೇಸ್ ಏನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು, ನಾನು ಹೆಲ್ದಿಯಾಗಿರಬೇಕು ಅಂತ ಯೋಚನೆ ಮಾಡ್ತಿದ್ರಿ ಅಂತಂದರೆ ಲೈಫ್ ಎಟ್ ನೇಚರ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಇನ್ ಕೇಸ್ ನಿಮ್ಗೆ ಏನಾದರೂ ಅಲ್ಲಿ ಡಾಕ್ಟರ್ಸ್ ಆನ್ಲೈನ್ ಕನ್ಸಲ್ಟೇಷನ್ ಬೇಕು ಅಂತಂದರೆ ಸೊ ಡೆಫಿನೆಟ್ಲಿ ನೀವು ಆನ್ಲೈನ್ ಕನ್ಸಲ್ಟ್ ಮಾಡ್ಬೋದು. ಆ್ಯಂಡ್ ಆನ್ಲೈನಲ್ಲೇ ನೀವು ಮೆಡಿಸಿನ್ಸ್ಗಳನ್ನು ಆರ್ಡರ್ ಮಾಡಬೇಕು ಅಂತಂದರೆ ದಿ ಬೆಸ್ಟ್ ಸಪ್ಲಿಮೆಂಟ್ಸ್ಗಳನ್ನು ಅವ್ರು ನಿಮಗೆ ಕೊಡ್ತಾರೆ, ಯಾವುದೂ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಸೊ ನೀವು ಅದನ್ನು ಯೂಸ್ ಮಾಡ್ಬೋದು. ಸೊ ಬೇಸಿಕಲಿ ಇವರ ಥಾಟ್ ಇಷ್ಟೇ. ಸೊ ಆಯುರ್ವೇದ ಆಗಿರ್ಬೋದು, ಯೋಗ ಆಗಿರ್ಬೋದು, ನೇಚರ್ ಥೆರಪಿ ಆಗಿರ್ಬೋದು, ಇವತ್ತು ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಬಂದಿದೆ. ಜನ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಕಡಿಮೆ ಆಗ್ತಾ ಬಂದಿದೆ. ಬಟ್ ಆದರೆ ಇವತ್ತು ಅದರಿಂದ ನಮ್ಮ ಜನರನ್ನು ಆರೋಗ್ಯಕರವಾಗಿ ನಾವು ಇಡಿಸ್ಕೋಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಇಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಗುಡ್ ಲಕ್. ಲೈಫ್ ಎಟ್ ನೇಚರ್ನ ನೀವು ಕೂಡ ನೋಡಿ, ನೀವು ಆರೋಗ್ಯವಾಗಿರಿ.